ಅರಣ್ಯದ ಚುನಾವಣೆ ಪ್ರಾಣಿಗಳ ನಗೆಯ ಒಣಹಬ್ಬ. ಒಂದಿತ್ತು ಒಂದು ದಟ್ಟ ಅರಣ್ಯ. ಹಸಿರುಗೊಚ್ಚೆಯ ಗಿಡಗಂಟಿಗಳು, ಚಿಟ್ಟೆ ಮಚ್ಚಿದ ಹೂಗಳು ಮತ್ತು ಖುಷಿಯಿಂದ ತಿರುಗಾಡುವ ಪ್ರಾಣಿಗಳು. ಒಂದು ದಿನ ಹುಲಿ ರಾಜ ಯೋಚಿಸ್ತು, ನಾನು ತುಂಬಾ ದಿವಸಗಳಿಂದ ರಾಜನಾಗಿದ್ದೀನಿ. ಇನ್ನು ಹೊಸ ಯಾರನ್ನಾದರೂ ರಾಜನಾಗಿಸೋಣ. ಅರಣ್ಯದ ಪ್ರಾಣಿಗಳು ಸಣ್ಣ ಮೀಟಿಂಗ್ ಆಯೋಜಿಸಿತು. ಅಲ್ಲಿ ಆನೆ, ಕೋಗಿಲೆ, ಗಿಡುಗುಕಪ್ಪೆ, ಜಿಂಕೆ, ಮಾಂತ್ರಿಕ ಕೋತಿ ಎಲ್ಲರೂ ಸೇರಿದ್ರು. ನಾಮಿನೇಷನ್ ಶುರುವಾಯಿತು. ಆನೆ: ನಾನಂತೂ ಬೃಹತ್, ರಾಜಗಾದಿಗೆ ತಕ್ಕವನೇ ನಾನೇ. ಕಪ್ಪೆ: ನಾನು ದಿನವೂ ಕ್ವಾಕ್ ಕ್ವಾಕ್ ಅಂತ ಎಚ್ಚರಿಕೆಯಾಗಿಸ್ತೀನಿ. ನಾನು ಅರಣ್ಯದ ಅಲಾರ್ಮ್ ಕ್ಲಾಕ್. ಕೋಗಿಲೆ: ನಾನೇನಾದರೂ ನನ್ನ ಹಾಡು ಕೇಳಿದ್ರೆ ಯಾರೂ ಗುಸುಗುಸು ಮಾಡೋದಿಲ್ಲ. ಕೋತಿ: ನೋಡು, ನನಗೆ ಎದ್ದು ಕೂತರೆ ರಾಜಗಾದಿ ಸಿಲ್ಕುತ್ತೆ. ನಾನು ಜಿಮ್ನಾಸ್ಟಿಕ್ ರಾಜ. ಮೆಟ್ಟಿಗೇರಿದ ಮೇಕೆ: ಹೌದು, ಕೊನೆಗೆ ಮೇಕೆ ಬಂದು ಶಾಂತ ಸ್ವರದಲ್ಲಿ ಹೇಳಿತು, ನನಗೆ ರಾಜನಾಗೋಕೆ ಆಸೆಯಿಲ್ಲ, ಆದರೆ ಎಷ್ಟು ಪಾಠ ಬರೆಯೋಕೆ ಸಾಧ್ಯ ಅನ್ನೋದು ನನಗೆ ಗೊತ್ತು. ಎಲ್ಲರೂ ನಗಲಾರಂಭಿಸಿದರು. ಮೇಕೆ ಓದುತ್ತೆ ಅಂದರೆ ನಂಬೋಕೆ ಆಗಲ್ಲ ಅಂತ ಹುಲಿ ಹೇಳಿದ. ಚುನಾವಣೆ ದಿನ. ಬಾಲೆ ಹುಲ್ಲು ತೆಗೆದುಕೊಂಡು ಮತದಾನ ಕೇಂದ್ರ ಮಾಡಿತ್ತು. ಪ್ರಾಣಿಗಳು ಲೈನಿನಲ್ಲಿ ನಿಂತು ಹಿಗ್ಗಾಮುಗ್ಗವಾಗಿ ಮತ ಹಾಕಿದ್ರು. ಕೊನೆಗೆ ಮಾಂತ್ರಿಕ ಕೋತಿ ಬಹುಮತದಿಂದ ಗೆದ್ದಳು. ಯಾಕೆಂದ್ರೆ ಅವಳು ಎಲ್ಲರಿಗೂ ಮಜಾದ ಮ್ಯಾಜಿಕ್ ತೋರಿಸಿ, ಇಗೋ ಕಪ್ಪೆ, ನಿನಗೆ ನೂತನ ಹೆಸರಿನ ಬ್ಯಾಡ್ಜ್. ಅವರ ನಡೆ ಕೂಡಲೇ ನಗೆಯ ಮೆರವಣಿಗೆ. ಆಮೇಲೆ ಅರಣ್ಯ ಏನಾಯ್ತು? ಆನೆ ಹೊಟ್ಟೆ ಹಿಸುಕುಕೊಳ್ಳುತ್ತಾ ಹೇಳ್ತಿತ್ತು, ನಾವು ರಾಜನ ಆಯ್ಕೆ ಮಾಡಿದ್ವಿ, ಆದ್ರೆ ನಮ್ಮ ನಗೆಯ ರಾಜಕೀಯವಾದ್ರು. ಮೇಕೆ ಹೊಸ ಹೊಸ ಕತೆ ಬರೆದು ಪ್ರಾಣಿ ಶಾಲೆಯಲ್ಲಿ ಓದ್ತಿದ್ದಳು. ಕೋತಿ ದಿನವೂ ಹೊಸ ತಂತ್ರ, ಹೊಸ ಆಟ, ಹೊಸ ಮಾಯಾಜಾಲದಲ್ಲಿ ಎಲ್ಲರಿಗೂ ಖುಷಿ ಕೊಡ್ತಾ ಇದ್ಲು.